ವಾಲ್ಫರೈ ಅಭಿವೃದ್ಧಿ ತಂದ ದುರಂತ. ಈ ವಾಲ್ಫರೈ ಅನ್ನೋದು ಈ ಒಂದು ತಮಿಳುನಾಡಿಗೆ ಸೇರಿದಂತಹ ಕಣಿವೆ ಪ್ರದೇಶವಾಗಿತ್ತು. ಒಂದು ದಟ್ಟವಾದ ಅರಣ್ಯವಾಗಿರುತ್ತೆ. ಸೊ ಈ ಒಂದು ಅರಣ್ಯ ಎಷ್ಟು ದಟ್ಟವಾಗಿತ್ತಂದ್ರೆ ಸೂರ್ಯನ ಕಿರಣಗಳು ಅಲ್ಲಿ ಭೂಸ್ಪರ್ಶ ಮಾಡೋಕ್ಕೂ ಕಷ್ಟಪಡಬೇಕಿತ್ತಂತೆ. ಅಷ್ಟು ಮಟ್ಟಿಗೆ ದಟ್ಟವಾಗಿದ್ದಂತಹ ಕಾಡನ್ನು ಅಭಿವೃದ್ಧಿಯ ಒಂದು ಹೆಸರಲ್ಲಿ ಅದನ್ನು ನಾಶ ಮಾಡ್ತಾರೆ. ಸೊ ಅದು ಹೇಗೆ ಅಭಿವೃದ್ಧಿಯ ಒಂದು ಹೆಸರಲ್ಲಿ ನಾಶವಾಯಿತು ಅನ್ನೋದೇ ಈ ಒಂದು ವಾಲ್ಫರೈ ಅಭಿವೃದ್ಧಿ ತಂದ ದುರಂತ ಎಂಬ ಕತೆ. ಮೊದಲಿಗೆ ಇಲ್ಲಿ ಅವರು ವಾಲ್ಫರೈನ ಒಂದು ಸೌಂದರ್ಯವನ್ನು ವಿವರಿಸಿದ್ದಾರೆ. 18ನೇ ಶತಮಾನದ ಅಂತ್ಯಭಾಗ ನಮ್ಮ ರಾಷ್ಟ್ರದೆಲ್ಲೆಡೆ ಬ್ರಿಟಿಷರು ಆಳ್ವಿಕೆಯನ್ನು ಮಾಡ್ತಿದ್ದಂತಹ ಕಾಲ. ಅನನ್ಯ ಜೀವ ಸಂಕುಲಗಳಿಂದ ಸಮೃದ್ಧವಾಗಿದ್ದ ಪಶ್ಚಿಮ ಘಟ್ಟ ಶ್ರೇಣಿಯ ನಡುವಿನ ಒಂದು ದಟ್ಟ ಅರಣ್ಯ ಪ್ರದೇಶ ಅದಾಗಿರುತ್ತೆ. ಆ ಪ್ರದೇಶಕ್ಕೆ ಅದು ಅವಾಗ ಯಾವುದೇ ಹೆಸರಿರಲಿಲ್ಲ. ಇಲ್ಲಿನ ಒಂದು ಗಗನಚುಂಬಿ ಮರಗಳೇನಿರ್ತವೆ, ಸೊ ಅವುಗಳನ್ನು ದಾಟಿಕೊಂಡು ನಮ್ಮ ಸೂರ್ಯನ ಕಿರಣಗಳು ನೆಲನ ತಾಗೋದಿಕ್ಕೆ ಅಂದರೆ ಭೂಸ್ಪರ್ಶ ಮಾಡೋದಕ್ಕೆ ಸೆಣಸಾಡಬೇಕಾಗಿತ್ತಂತೆ. ಅಷ್ಟು ದಟ್ಟವಾದ ಪ್ರದೇಶ ಅದಾಗಿರುತ್ತೆ. ಅಲ್ಲಲ್ಲಿ ಹುಲ್ಲುಗಾವಲುಗಳ ಬಯಲು, ಪರ್ವತ ಶ್ರೇಣಿಗಳ ನಡುವೆ ಅಕ್ಷಾಂಶ ರೇಖಾಂಶಗಳನ್ನು ಬರೆದಂತೆ ಹರಿವ ಹಳ್ಳಕೊಳ್ಳಗಳು. ಈ ಒಂದು ಪ್ರದೇಶ ಹೇಗಿತ್ತು ಅಂದರೆ, ಕಗ್ಗತ್ತಲ ಖಂಡ ಎಂದೇ ಹೆಸರಾಗಿದ್ದ ಆಫ್ರಿಕಾದಂತೆ ಇದು ಹೊರ ಜನರಿಗೆ ಪರಿಚಯನೇ ಇರಲಿಲ್ವಂತೆ. ಸೊ ನಂತರದ ದಿನಗಳಲ್ಲಿ ಆ ಒಂದು ಪ್ರದೇಶಕ್ಕೆ ವಾಲ್ಫರೈ ಅಂತ ಒಂದು ಹೆಸರನ್ನು ಕೊಡ್ತಾರೆ. ಆದರೆ ಆ ಒಂದು ನಿಗೂಢ ಪ್ರದೇಶದ ಒಂದು ರಹಸ್ಯವನ್ನು ಅಥವಾ ಒಂದು ಅಂತರಂಗವನ್ನು ಭೇದಿಸೋಕೆ ಅಲ್ಲಿಗೆ ಯಾರೂ ಕೂಡ ಅಂದರೆ ಅಂತ ಸಾಹಸಿಗರು ಯಾರೂ ಕೂಡ ಧೈರ್ಯ ಮಾಡಿ ಬಂದಿರೋದಿಲ್ಲ. ಯಾರ ಕಣ್ಣಿಗೂ ಕಾಣದ ಈ ಪ್ರದೇಶವನ್ನು ಬ್ರಿಟಿಷವರು ನಮ್ಮ ಒಂದು ರಾಷ್ಟ್ರಕ್ಕೆ ಬಂದ ಮೇಲೆ ಈ ಒಂದು ಅಜ್ಞಾತ ವಲಯವಾಗಿದ್ದ ಯಾರ ಕಣ್ಣಿಗೂ ಕಾಣದ ಒಂದು ಪ್ರದೇಶ ಏನಿರುತ್ತೆ ಅದು ಜಾಸ್ತಿ ದಿನ ಅಜ್ಞಾತ ವಲಯವಾಗಿ ಉಳಿಲಿಲ್ಲ ಅಂತ ಹೇಳ್ಬೋದು. ಯಾಕಂತಂದರೆ ಈ ಬ್ರಿಟಿಷರಿಗೆ ಹೊಸದೇನಾದರೂ ಇದೆ ಅಂದರೆ ಅದನ್ನು ಶೋಧಿಸೋದು ಅನ್ವೇಷಿಸೋದು ಅವರ ಒಂದು ರಕ್ತದಲ್ಲೇ ಬಂದಿದೆ ಅಂತಲೇ ಹೇಳ್ಬೋದು. ಆಗ 1890ರಲ್ಲಿ ಕಾರ್ವೇರ್ ಮಾರ್ಷ್ ಎಂಬ ಬ್ರಿಟಿಷಿಗ ಕುದುರೆಯನ್ನೇರಿ ಕೊಯಮತ್ತೂರಿನಿಂದ ದಕ್ಷಿಣಕ್ಕೆ 100 ಕಿಲೋಮೀಟರ್ ದೂರದ ವಾಲ್ಫರೈಗೆ ಬರ್ತಾನೆ. ಅಂದರೆ ಆ ಒಂದು ವಾಲ್ಫರೈ ಅರಣ್ಯವನ್ನು ಭೇದಿಸೋಕೆ ಬಂದ ಮೊಟ್ಟ ಮೊದಲ ವ್ಯಕ್ತಿ ಕಾರ್ವೇರ್ ಮಾರ್ಷ್ ಆಗಿರ್ತಾನೆ. ಆದರೆ ಆ ಒಂದು ಪ್ರದೇಶವನ್ನು ಪ್ರವೇಶಿಸಿದ ಮೇಲೆ ಅರ್ಥ ಆಗೋದು ಮಾರ್ಷಿಗೆ ಏನಂತಂದರೆ ಇದು ತುಂಬ ಕಷ್ಟ ಈ ಒಂದು ಕಾಡನ್ನು ಭೇದಿಸೋದು ಅಂತ. ಆದರೂ ಅವನು ಮುಂದೆ ಹೋಗ್ತಾನೆ ಇರ್ತಾನೆ. ಅವನ ಹತ್ರ ಇರೋ ತಿಂಡಿಗಳೆಲ್ಲ ಖಾಲಿ ಆಗೋಗಿರುತ್ತೆ. ಒಂದ್ಸರಿ ಸಾಕಾಗಿ ವಾಪಸ್ ಬಂದ್ಬಿಡೋಣ ಅಂತಂದರೂ ಕೂಡ ಅವನಿಗೆ ಯಾವುದೇ ದಾರಿ ಕಾಣಿಸೋದಿಲ್ಲ. ಆಗಿದ್ದಾಗಲಿ ಅಂತ ಹೀಗೆ ಮುಂದೆ ಅವನು ಏನೇನು ಕಷ್ಟಗಳು ಬರುತ್ತೆ, ಏನೇನು ಸವಾಲುಗಳು ಬರುತ್ತೆ ಎಲ್ಲವನ್ನು ಭೇದಿಸ್ತಾ ಹೋದಾಗ ಅವನಿಗೆ ಒಂದು ಕಿರುದಾರಿ, ಅದು ಬಂದು ಜನರು ಓಡಾಡಿ ಸವೆಸಿರುವಂತಹ ದಾರಿ ಥರ ಅವನಿಗೆ ಕಾಣಿಸುತ್ತೆ. ಅವನಿಗೆ ಸ್ವಲ್ಪ ಖುಷಿಯಾಗತ್ತೆ. ಸೊ ಅದನ್ನೇ ಅವನು ಹಿಂಬಾಲಿಸ್ಕೊಂಡು ಹೋದಾಗ ಅವನಿಗೆ ಅಲ್ಲಿ ಒಂದು ಗುಡಿಸಿಲುಗಳಿದ್ದಂತಹ ಒಂದು ಪ್ರದೇಶ ಕಾಣಿಸುತ್ತೆ. ಅದು ಆದಿವಾಸಿಗಳ ವಸಿಸುವಂತಹ ಒಂದು ಪ್ರದೇಶ ಆಗಿರುತ್ತೆ. ಸೊ ಅಲ್ಲಿ ಒಂದು 10-6 ಜನ ಆದಿವಾಸಿಗಳು ಕೂಡ ಇರ್ತಾರೆ. ಆದರೆ ನಮ್ಮ ಮಾರ್ಷ್ ಕುದುರೆ ಮೇಲೆ ಹೋಗ್ತಿದ್ದ ಸೌಂಡ್, ಆ ಕುದುರೆ ಸೌಂಡ್ ಏನು ಬರುತ್ತೆ ಹೋಗುವಾಗ, ಸೊ ಆ ಸೌಂಡಿಗೆ ಹೆದರಿರ್ತಾರೆ. ಅದಲ್ಲದೆ ಕುದುರೆ ಮತ್ತು ಈ ಒಂದು ಬ್ರಿಟಿಷ್ ವೇಷದಲ್ಲಿದ್ದಂತಹ ಮಾರ್ಷನ್ನು ನೋಡಿ ಅವರೆಲ್ಲರೂ ತಮ್ಮ ಎದುರುಕೊಂಡು ತಮ್ಮ ಮಕ್ಕಳನ್ನು ಕರ್ಕೊಂಡು ಅಲ್ಲಿಂದ ಮಾಯ ಆಗೋಗಿರ್ತಾರೆ. ಆದರೆ ಒಬ್ಬ ಧೈರ್ಯವಂತ ಆದಿವಾಸಿ ಇರ್ತಾನೆ, ಅವನು ತುಂಬ ಏನಂದರೆ ದಷ್ಟಪುಷ್ಟವಾಗಿರ್ತಾನೆ. ಅವನು ಆ ಒಂದು ಗುಡಿಸಲಿನಿಂದ ಆಚೆ ಬಂದ್ಬಿಟ್ಟು ಏನು ಅಂತ ವಿಚಾರಿಸೋಕೆ ಬರ್ತಾನೆ. ಆಗ ನಮ್ಮ ಮಾರ್ಷಿಗೆ ಅರ್ಥ ಆಗುತ್ತೆ ಇವನಿಗೆ ತುಂಬ ಧೈರ್ಯ ಇದೆ ಅಂತ. ಅವನ ಹತ್ರ ಸ್ನೇಹ ಅಂದರೆ ಸನ್ನೆಯನ್ನು ಮಾಡಿ ಸ್ನೇಹವನ್ನು ಮಾಡ್ತಾರೆ. ಸೊ ಅವರಿಗೂ ಅರ್ಥ ಆಗುತ್ತೆ, ಅವರು ಕೂಡ ಒಳ್ಳೆ ಸ್ನೇಹವನ್ನು ಮಾಡ್ತಾರೆ. ಅದಾದ ನಂತರ ಅವರದೇ ಸಹಾಯದಿಂದ ಅಲ್ಲಿರುವಂತಹ ಕಾಡನ್ನು ಅನ್ವೇಷಿಸೋಕೆ ಶುರು ಮಾಡ್ತಾನೆ. ಆ ಒಬ್ಬ ಆದಿವಾಸಿಯ ಹೆಸರು ಬಂದು ಪೂಣಚ್ಚಿ. ಆ ಒಂದು ಪೂಣಚ್ಚಿಯ ಸಹಾಯದಿಂದನೇ ನಮ್ಮ ಮಾರ್ಷ್ ಅಲ್ಲಿರೋ ಎಲ್ಲ ಆದಿವಾಸಿಗಳ ಜೊತೆನೂ ಫ್ರೆಂಡ್ಸ್ ಆಗ್ತಾನೆ. ಸೊ ಅಲ್ಲಿನ ವಾತಾವರಣವನ್ನೆಲ್ಲ ನೋಡಿ ಅವನಿಗೆ ತುಂಬಾ ಇಷ್ಟ ಆಗುತ್ತೆ. ಹಾಗಾಗಿ ಅಲ್ಲೇ ಉಳ್ಕೋಬೇಕು ಅಂತ ಡಿಸೈಡ್ ಮಾಡ್ತಾನೆ. ಆಗ ತಾನೇ ಭಾರತಕ್ಕೆ ಬಂದಿದ್ದಂತಹ ಒಂದು ಚಹಾ ಗಿಡಗಳನ್ನ ತಗೊಂಡೋಗಿ ಅಲ್ಲಿನ ಮರಗಳನ್ನೆಲ್ಲ ಉಳಿಸಿ ಅಂದರೆ ನಾಶ ಮಾಡಿ ಅಲ್ಲಿ ಒಂದು ಚಹಾ ಗಿಡದ ತೋಟವನ್ನು ಮಾಡೋಕ್ಕೆ ಶುರು ಮಾಡ್ತಾನೆ. ಈ ರೀತಿ ಚಹಾ ಗಿಡಗಳ ತೋಟವನ್ನು ಮಾಡಿಕೊಂಡು ಆನಂದವಾಗಿದ್ದಂತಹ ಮಾರ್ಷ್ 1934ರಲ್ಲಿ ಸತ್ತೋಗ್ತಾನೆ. ಸೊ ನಮಗೆ ಸ್ವಾತಂತ್ರ್ಯ ಸಿಕ್ಕಿದ ಮೇಲೆ ನಮ್ಮ ಭಾರತದ ಅಗ್ರಗಣ್ಯ ಕೈಗಾರಿಕೋದ್ಯಮಿಗಳು ಏನಿರ್ತಾರೆ, ಸೊ ಅವರ ಒಂದು ಕಣ್ಣು ಈ ಚಹಾ ತೋಟದ ಮೇಲೆ ಬೀಳುತ್ತೆ. ಅಲ್ಲಿದ್ದಂತಹ ಗಗನಚುಂಬಿ ಮರಗಳನ್ನ ನೆಲಕ್ಕುರುಳಿಸ್ತಾರೆ. ಆ ಒಂದು ಮರದಿಮ್ಮಿಗಳನ್ನು ಅಲ್ಲಿಂದ ಸಾಗಿಸೋಕೆ ಮಾರಾಟ ಮಾಡೋದಕ್ಕೆ ಕಾಂಟ್ರಾಕ್ಟ್ಗಳನ್ನ ತಗೊಂಡು ಅಲ್ಲಿದ್ದ ಚೆನ್ನಾಗಿದ್ದ ಭೂಮಿಯನ್ನೇ ರೋಡ್ ಮಾಡಿಕೊಂಡು ಆ ಒಂದು ಲಾರಿಗಳು ಟ್ರ್ಯಾಕ್ಟರ್ಗಳು ಎಲ್ಲ ಕೂಡ ಈಗ ಓಡಾಡೋಕ್ಕೆ ಶುರು ಮಾಡಿಬಿಟ್ಟಿದೆ. ಅಲ್ಲಿದ್ದ ನೀರಾವತೆ ಕೂಡ ಈಗ ನಾಶ ಆಗೋಗಿದೆ ಅಂತ ಹೇಳ್ತಿದ್ದಾರೆ. ಉದ್ಯೋಗದ ಒಂದು ಹೆಸರಲ್ಲಿ ಸರ್ಕಾರ ಕೂಡ ಈ ಒಂದು ವಾಲ್ಫರೈದ ದಟ್ಟವಾದ ಅರಣ್ಯವನ್ನು ನಾಶ ಮಾಡಿ ಅಲ್ಲಿ ಚಹಾ ತೋಟವನ್ನು ನಿರ್ಮಿಸೋದಕ್ಕೆ ಉತ್ತೇಜನವನ್ನು ನೀಡ್ತಾ ಹೋಗುತ್ತೆ.
ಈಗ ವಾಲ್ಫರೈ ಹೇಗಿದೆ ಅಂದರೆ ಹಸಿರು ಕಂಬಳಿಯನ್ನ ಹೊದ್ದು ಮಲಗಿದಂತೆ ಈಗ ವಾಲ್ಫರೈ ಕಾಣಿಸ್ತಿದೆ. ಅಂದರೆ ಎಲ್ಲೆಲ್ಲೂ ಕೂಡ ಚಹಾ ತೋಟವನ್ನೇ ನಾವು ನೋಡ್ಬೋದು. ನಿರುದ್ಯೋಗದ ಸಮಸ್ಯೆಯನ್ನ ಸ್ವಲ್ಪ ಮಟ್ಟಿಗೆ ಇದು ನಿವಾರಿಸಿದೆ ಅಂತಾನೆ ಹೇಳ್ಬೋದು. ಅಂದ್ರೆ ಮನುಷ್ಯರುಗಳಿಗೆ ಇದು ಒಂದು ಸ್ವಲ್ಪ ಮಟ್ಟಿಗೆ ಸಹಾಯವಾಗ್ತಿದೆ. ಆದರೆ ಆ ಒಂದು ಅರಣ್ಯದ ಪ್ರದೇಶದಲ್ಲಿ ಇದ್ದಂತಹ ಬೇರೆ ಜೀವ ಸಂಕುಲಗಳಿಗೆ ಇದು ತೊಂದರೆಯನ್ನುಂಟು ಮಾಡಿರುತ್ತೆ. ಅದು ಯಾರ ಅರಿವಿಗೂ ಕೂಡ ಬಂದಿರೋದಿಲ್ಲ. ಉದಾಹರಣೆಗೆ ನೋಡೋದಾದ್ರೆ ಸಿಂಹ ಬಾಲದ ಕೋತಿಗಳು ಈ ಕಾಡಿನಲ್ಲಿ ಎಲ್ಲೆಡೆ ಆವರಿಸ್ಕೊಂಡಿದ್ದವು. ಆದರೆ ಈಗಿನ ಒಂದು ಅಭಿವೃದ್ಧಿ ಹೆಸರಿನಲ್ಲಿ ಈ ಒಂದು ಸಿಂಹ ಬಾಲದ ಕೋತಿಗಳ ಸಂಖ್ಯೆ ಬರೀ 2000ಕ್ಕೆ ಬಂದು ಇಳಿದಿದೆ. ಇನ್ನೇನು ಅದರ ವಂಶನಾಶದ ಅಂಚಿನಲ್ಲಿದೆ ಅಂತಲೇ ಹೇಳ್ಬೋದು. ಅಷ್ಟೇ ಅಲ್ಲ, ಇದೇ ರೀತಿ ತುಂಬ ಜೀವ ಸಂಕುಲಗಳು ಕಾಡಿನಲ್ಲಿದ್ದಂತಹ ಜೀವ ಸಂಕುಲಗಳೆಲ್ಲ ಈಗಾಗಲೇ ಮಾಯವಾಗಿ ಹೋಗಿರೋದು ಬೆಳಕಿಗೆ ಬಂದಿದೆ. ಆದರೆ ಈಗ ನಾವು ಏನೂ ಮಾಡೋ ಪರಿಸ್ಥಿತಿಯಲ್ಲಿಲ್ಲ, ಯಾಕಂದರೆ ಎಲ್ಲ ಕೈಮೀರಿ ಹೋಗಿದೆ. ಈ ಅಭಿವೃದ್ಧಿಯಿಂದ ಆದಂತಹ ಇನ್ನೊಂದು ದುರಂತವನ್ನು ನೋಡೋದಾದರೆ ಈ ವಾಲ್ಫರೆಯ ಮಧ್ಯದಲ್ಲಿ ಪುದುತೋಟಂ ಎಂಬ ಒಂದು ತೋಟ ಇರುತ್ತೆ. ಈ ಒಂದು ತೋಟ ಸುಮಾರು 400 ಎಕರೆಯ ಪ್ರದೇಶವಾಗಿರುತ್ತೆ. ಆ ಒಂದು ತೋಟದ ಮಧ್ಯೆ ಒಂದು ನಾವು ಇಲ್ಲಿ ರೋಡ್ನೂ ಕೂಡ ನೋಡ್ಬೋದು. ಅಂದರೆ ಟಾರ್ ಹಾಕಿರೋ ರೋಡ್ನೂ ಕೂಡ ನಾವಿಲ್ಲಿ ನೋಡ್ಬೋದು. ನೆಲೆ ತಪ್ಪಿ ಬಂದಂತಹ ಸುಮಾರು 30 ಸಿಂಹ ಬಾಲದ ಕೋತಿಗಳು ಇದೇ ಒಂದು ತೋಟದಲ್ಲಿ ವಾಸ ಮಾಡ್ತಿರ್ತವೆ, ಆಶ್ರಯವನ್ನು ಪಡ್ಕೊಂಡಿರ್ತವೆ. ಎಂದೂ ಭೂಸ್ಪರ್ಶವನ್ನು ಮಾಡದೆ ಮರದಿಂದ ಮರಕ್ಕೆ ಹಾರಿಕೊಂಡು ತನ್ನ ಆಹಾರವನ್ನು ಹುಡುಕೊಂಡು ವಾಸಿಸುತ್ತಿದ್ದಂತಹ ಈ ಕೋತಿಗಳೇನಿದೆ, ಈಗ ಒಂದು ಮರದಿಂದ ಇನ್ನೊಂದು ಮರಕ್ಕೆ ಹೋಗ್ಬೇಕು ಅಂತಂದರೆ ಮಧ್ಯ ರೋಡ್ ಇತ್ತು ಅಂದರೆ ಕೆಳಗೆ ಇಳಿದು ಆ ಒಂದು ರೋಡನ್ನು ಕ್ರಾಸ್ ಮಾಡಿ ಇನ್ನೊಂದು ಮರಕ್ಕೆ ಹೋಗೋ ಒಂದು ಪರಿಸ್ಥಿತಿ ಬಂದಿದೆ. ಆ ಒಂದು ರೋಡನ್ನು ಕ್ರಾಸ್ ಮಾಡೋ ಅಷ್ಟು ನಾಲೆಜ್ ಆ ಒಂದು ಕೋತಿಗಳಿಗೆ ಇಲ್ದಲೇ ಇರೋ ಕಾರಣ ಎಷ್ಟೋ ಸಲ ವಾಹನಕ್ಕೆ ಸಿಲುಕಿ ತುಂಬ ಕೋತಿಗಳು ಅಂಗವಿಕಲವಾಗೋಗಿದೆ. ಅಷ್ಟೇ ಅಲ್ಲ, ತಮಗೆ ಆಹಾರವನ್ನು ದಕ್ಕಿಸುತ್ತಿದ್ದಂತಹ ಅಂದರೆ ದೊರಕಿಸಿಕೊಡುತ್ತಿದ್ದಂತಹ ಮರಗಳು ಕೂಡ ಕ್ಷೀಣಿಸ್ತಾ ಇದ್ದಾವೆ, ಅಂದರೆ ಕಮ್ಮಿ ಆಗ್ತಾ ಬರ್ತಿದ್ದಾವೆ. ಈ ಕೋತಿಗಳ ಕಷ್ಟವನ್ನು ನೋಡೋಕ್ಕಾಗ್ದಲೇ ಅದಕ್ಕೆ ದಯಾಮೃತ್ಯುವನ್ನು ಅಂದರೆ ಮರ್ಸಿ ಕಿಲ್ಲಿಂಗ್ ಮಾಡೋಣ ಅಂತಂದರೆ ಇದರಲ್ಲಿ ನಮ್ಮ ಕಾನೂನಲ್ಲಿ ಯಾವುದೇ ರೀತಿ ಅವಕಾಶ ಇಲ್ಲ. ಯಾಕಂದರೆ ಈಗ ಆಲ್ರೆಡಿ ಅವು ಕೆಂಪು ಪಟ್ಟಿಯಲ್ಲಿರೋ ಜೀವಿಗಳಾಗಿರೋದ್ರಿಂದ ಅದು ಸಾಧ್ಯವಿಲ್ಲ. ಇನ್ನು ಬೇರೆ ಕಡೆ ಸ್ಥಳಾಂತರ ಮಾಡೋಣ ಅಂತ ಅಂದರೆ ಅದರಲ್ಲೂ ಕೂಡ ಅತಿ ಸಾವು ನೋವುಗಳು ಇದ್ದೇ ಇರುತ್ತೆ. ಹಾಗಾಗಿ ನಮ್ಮ ಸೈಂಟಿಸ್ಟ್ಗಳು, ನಮ್ಮ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅವರು ಎಲ್ಲರೂ ಕೂಡ ಇವಾಗ ಹೆಲ್ಪ್ಲೆಸ್ ಆಗೋಗಿದ್ದಾರೆ. ಈ ಸಿಂಹಬಾಲದ ಕೋತಿಗಳು ಮಾತ್ರ ಹೇಗಾದರೂ ಜೀವ ಉಳಿಸ್ಕೋಬೇಕು ಅಂತ ಅಂದ್ಬಿಟ್ಟು ಈ ಊರಿನ ಸೈಡ್ ಇರುವಂತಹ ಒಂದು ಕಸದ ತೊಟ್ಟಿಯಲ್ಲಿ ಆಹಾರವನ್ನು ಹುಡುಕೊಂಡು ಜೀವನ ಸಾಗಿಸ್ತಿದೆ ಅಂತ ಹೇಳ್ಬೋದು. ವಾಲ್ಫರೈನ ಒಂದು ಸಮಸ್ಯೆ ಕೇವಲ ಸಿಂಹಬಾಲದ ಕೋತಿಗಳಷ್ಟೇ ಅಲ್ಲ, ಅಲ್ಲಿರೋ ಮನುಷ್ಯರಿಗೂ ಕೂಡ ಸಮಸ್ಯೆ ಆಗುತ್ತೆ. ಹೇಗೆ ಅಂತ ನೋಡೋದಾದರೆ ವಿಶ್ವ ಮಾರುಕಟ್ಟೆಯಲ್ಲಿ ಚಹಾಗೆ ಇದ್ದ ಒಂದು ಬೇಡಿಕೆ ಕುಸಿದೋಗುತ್ತೆ. ಇದರಿಂದ ಅಲ್ಲಿದ್ದಂತಹ ಚಹಾ ತೋಟದ ಮಾಲೀಕರು, ಚಹಾ ಉತ್ಪಾದನಾ ಕೇಂದ್ರದ ಮಾಲೀಕರು ಏನಿರ್ತಾರೆ, ಸೊ ಅವರೆಲ್ಲ ಲಾಸಲ್ಲಿ ನಡೆಸಬೇಕಾಗಿರೋ ಒಂದು ಸ್ಥಿತಿ ಬರುತ್ತೆ. ಅವರ ಒಂದು ಉತ್ಪಾದನಾ ವೆಚ್ಚವನ್ನು ಕೂಡ ಈಗ ಅವರು ಕಡಿಮೆ ಮಾಡಿಕೊಳ್ಳೋ ಒಂದು ಸಿಚುವೇಷನ್ಗೆ ಬಂದಿದ್ದಾರೆ. ಈ ರೀಸನ್ಗೋಸ್ಕರ ಅವರೇನು ಮಾಡ್ತಾರೆ, ಈ ಜನರು ಮಾಡದಿದ್ದಂತಹ ಕೆಲಸದಲ್ಲೆಲ್ಲ ಮಷಿನ್ಗಳನ್ನ ರೀಪ್ಲೇಸ್ ಮಾಡ್ತಾರೆ. ಇದರಿಂದ ಮತ್ತೆ ನಿರುದ್ಯೋಗ ಶುರುವಾಗುತ್ತೆ. ಇದರಿಂದ ರೊಚ್ಚಿಗೆದ್ದಂತಹ ಅಲ್ಲಿದ್ದಂಥ ಕಾರ್ಮಿಕರು, ಕೆಲಸ ಮಾಡ್ತಿದ್ದವರೆಲ್ಲ ಏನು ಮಾಡ್ತಾರೆ ಅಂದರೆ ಕೆಂಪು ಬಾವಟನ ಇಟ್ಕೊಂಡು ಹೋರಾಟಕ್ಕೆ ಕೂರ್ತಾರೆ. ಆದರೆ ಇದುವರೆಗೂ ಕೂಡ ಆ ಒಂದು ಸಮಸ್ಯೆ ಬಗೆಹರಿಯೋ ಥರ ಕಾಣಿಸ್ತಾ ಇಲ್ಲ. ಅದಕ್ಕೆ ಯಾವ ರೀತಿಯ ಭರವಸೆಯೂ ಕೂಡ ಇಲ್ಲ. ಹೋರಾಟ ನಡೆಸಬೇಕಾಗಿದ್ದಂತಹ ಸಿಂಹಬಲದ ಕೋತಿಗಳೇ ಎಲ್ಲೋ ಮೂಲೆಯಲ್ಲಿ ಅಡ್ಕೊಂಡು ಕೂತಿದ್ದಾವೆ. ಆದರೆ ಈ ಜನರು ತಮಗಾದ ನಷ್ಟಗಳ ಬಗ್ಗೆ ಹೋರಾಟವನ್ನು ಮಾಡ್ತಿದ್ದಾರೆ. ಇಂತಹ ಪರಿಸ್ಥಿತಿಯಲ್ಲೂ ಕೂಡ ಹಾಡು ಹಕ್ಕಿಗಳಾದ ವಿಜಲಿಂಗ್ ಥ್ರಶ್ಗಳು ತಮ್ಮ ಜೀವವನ್ನು ಉಳಿಸಿಕೊಳ್ಳುವ ಒಂದು ಚಲವನ್ನು ತೊಟ್ಟಿದೆ ಅಂತಾನೆ ಹೇಳ್ಬೋದು. ಯಾಕಂದರೆ ಆಗಿನ ಒಂದು ಅರಣ್ಯ ಪ್ರದೇಶದಲ್ಲಿ ಹರಿಯುತ್ತಿದ್ದಂತಹ ಹಳ್ಳ ಕೊಳ್ಳಗಳಿರ್ಬೋದು, ಜರಿಗಳಿರ್ಬೋದು, ಅಲ್ಲಿದ್ದಂತಹ ಶುದ್ಧ ನೀರನ್ನು ಕುಡಿದು ಅದು ಬದುಕನ್ನು ಸಾಗಿಸ್ತಿರುತ್ತೆ. ಆದರೆ ಈಗ ಎಲ್ಲೇ ನೋಡು ಆ ಹಳ್ಳ ಕೊಳ್ಳಗಳ ಬದಲು ಏನಿರುತ್ತೆ ಅಂದರೆ ಬರೀ ಚರಂಡಿಗಳು, ಕೊಳಚೆ ನೀರುಗಳನ್ನ ನಾವು ನೋಡ್ಬೋದು. ಸೊ ಇದನ್ನು ಇವಾಗ ಕುಡಿದು ಬದುಕನ್ನು ಸಾಗಿಸ್ಬೇಕಾಗಿರೋ ಪರಿಸ್ಥಿತಿ ಹಕ್ಕಿಗಳದಾಗಿದೆ. ಈ ಒಂದು ನೋವಿದ್ರೂ ಕೂಡ ಅವುಗಳು ಈಗಲೂ ಕೂಡ ತಮ್ಮ ಎಂದಿನ ದಿನನಿತ್ಯದ ಕಾರ್ಯದಂತೆ ಬೆಳಗ್ಗೆ ಮುಂಜಾನೆಯೇ ಒಂದು ಹಾಡನ್ನು ಹಾಡ್ತಾ ಇರುತ್ತೆ ಅಂತ ಹೇಳ್ತಿದ್ದಾರೆ. ಇದರಿಂದ ನಾವು ಏನನ್ನು ಅರ್ಥ ಮಾಡ್ಕೋಬೇಕು ಅಂತಂದರೆ ಈ ಮಾನವ ಕೇಂದ್ರೀಕೃತ ಅಭಿವೃದ್ಧಿ ಅನ್ನೋದು ಏನಿದೆ, ಇದು ತನ್ನ ಹುಟ್ಟಿನಲ್ಲೇ ದುರಂತದ ಬೀಜಗಳನ್ನು ಅಡಗಿಸ್ಕೊಂಡಿರ್ತವೆ. ಸೊ ಅದು ಬಿದ್ದಿರೋದು ಯಾರಿಗೂ ಕೂಡ ಕಾಣಿಸಿರೋದಲ್ಲ. ಈ ಅಭಿವೃದ್ಧಿಯ ಪ್ರಗತಿ ಪರಾಕಷ್ಟೆ ಮುಟ್ಟಿದೊಡನೆ ಇವು ಚಿಗುರೊಡೆಯೋಕ್ಕೆ ಶುರು ಮಾಡ್ತವೆ ಅಂತ ಹೇಳ್ತಿದ್ದಾರೆ. ಈ ದುರಂತದ ಕಾವು ನಮ್ಮನ್ನು ಮುಟ್ಟೋ ಅಷ್ಟರಿಗೆ ನಾವು ಎಂದೂ ಹಿಂದಕ್ಕೆ ಬರದಂತಷ್ಟು ಒಂದು ಹಂತಕ್ಕೆ ನಾವು ತಲುಪಿರ್ತೀವಿ ಅಂತ ಹೇಳ್ತಿದ್ದಾರೆ.
ಈ ಅಭಿವೃದ್ಧಿಯ ಹೆಸರಿನಲ್ಲಿ ಈ ಪ್ರಕೃತಿಯ ಮೇಲೆ ಅತ್ಯಾಚಾರವೆಸಗಿದ ಜನಾಂಗಕ್ಕೆ ಇದರ ಬಾಧೆ ತಟ್ಟೋದಿಲ್ಲ. ಈ ದುರಂತದ ಶಾಪ ಯಾರಿಗೆ ತಟ್ಟುತ್ತೆ ಅಂದರೆ ಇದಕ್ಕೆ ಸಂಬಂಧವೇ ಇಲ್ಲದ ಮುಂದಿನ ಜನಾಂಗ ಮತ್ತು ಇತರ ಜೀವ ಸಂಕುಲಗಳಿಗೆ ಇದರ ಒಂದು ಶಾಪ ತಟ್ಟುತ್ತೆ ಅಂತಲೇ ಹೇಳ್ಬೋದು. ಇಂತಹ ದುರಂತಕ್ಕೆ ಪಶ್ಚಿಮ ಘಟ್ಟದ ಕಾಡಿನ ನಡುವೆ ಇರುವ ಈ ವಾಲ್ಫರೈ ಅರಣ್ಯ ಈಗ ಸಾಕ್ಷಿಯಾಗಿದೆ ಅಂತಲೇ ಹೇಳ್ಬೋದು. ಈ ಒಂದು ವಾಲ್ಫರೈ ಬರೀ ಉದಾಹರಣೆ ಅಷ್ಟೇ, ಈ ಥರ ಎಷ್ಟೋ ಮೂಲೆ ನಮ್ಮ ರಾಜ್ಯ ರಾಷ್ಟ್ರದಲ್ಲಿ ಎಷ್ಟೋ ಮೂಲೆಗಳಲ್ಲಿ ಇದೇ ರೀತಿ ನಡೀತಾ ಇದೆ, ಇದೇ ರೀತಿ ಒಂದು ಮನುಕುಲದ ನಾಶಕ್ಕೆ ಕಾರಣವಾಗುವ ಎಷ್ಟೋ ಸಂಗತಿಗಳು ನಡೀತಾನೆ ಇದ್ದಾವೆ. ನಾವೆಲ್ಲರೂ ಎಚ್ಚರಿಕೆಯನ್ನು ವಹಿಸಿ ಇದರಲ್ಲಿ ಮುಂಜಾಗ್ರತೆಯನ್ನು ವಹಿಸಿಕೊಂಡು ಅಟ್ಲೀಸ್ಟ್ ನಮ್ಮ ಮುಂದಿನ ಜನಾಂಗಕ್ಕೆ ಏನಿಲ್ಲ ಅಂದರೂ ಪರಿಶುದ್ಧವಾದ ನೀರು, ಮಲಿನಗೊಳ್ಳದ ಗಾಳಿ, ಸ್ವಚ್ಛ ಸಮುದ್ರ, ನೀಲಿ ಆಕಾಶಗಳನ್ನಾದರೂ ನಾವಿಲ್ಲಿ ಬಿಟ್ಟು ಹೋಗಬೇಕು ಅಂತ ಹೇಳ್ತಾ ಇದ್ದಾರೆ ನಮ್ಮ ಲೇಖಕರುಗಳು. ನಾವು ನೀವೆಲ್ಲ ಇದಕ್ಕೆ ಬದ್ಧವಾಗಿರಬೇಕು. ಇದು ಮನುಕುಲದ ಮತ್ತು ನಮ್ಮ ಸುತ್ತಮುತ್ತಲಿನ ಪರಿಸರದ ಬಗ್ಗೆ ತೋರುವ ಕನಿಷ್ಠ ಕಳಕಳಿ ಮತ್ತು ಸೌಜನ್ಯದಲ್ಲಿ ನಿಜವಾದ ಸಾರ್ಥಕತೆ ಅಡಗಿದೆ ಎಂಬುದನ್ನು ಇಲ್ಲಿ ತಿಳಿಸಿದ್ದಾರೆ.